ಜೊತೆಗೆ ಪರಿಶುದ್ಧ ಆಡಳಿತ ಅಗತ್ಯ. ಸಹಕಾರ ಭಾರತಿ ರಾಷ್ಟ್ರೀಯ ಅಧ್ಯಕ್ಷ ರಮೇಶ್ ವೈದ್ಯ ಅಭಿಮತ. ಗ್ರಾಮೀಣ ಪ್ರದೇಶ ಆರ್ಥಿಕವಾಗಿ ಉನ್ನತಿಯಾಗಬೇಕಾದರೆ ಸಹಕಾರ ಹಾಗೂ ಶಿಕ್ಷಣ ಕ್ಷೇತ್ರದ ಆಡಳಿತದಲ್ಲಿ ಪ್ರಾಮಾಣಿಕ ಹಾಗೂ ಪರಿಶುದ್ಧತೆಯ ಅವಶ್ಯಕತೆ ಇದೆ ಎಂದು ಸಹಕಾರ ಭಾರತಿ ರಾಷ್ಟ್ರೀಯ ಅಧ್ಯಕ್ಷ ರಮೇಶ್ ವೈದ್ಯ ಹೇಳಿದರು. ಪಟ್ಟಣದ ಕೇಶವ ಕಲಾಭವನದಲ್ಲಿ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿಯ ಬೆಳಗಾವಿಯ ಪ್ರಾಂತೀಯ ಶಾಸನಬದ್ಧ ಸಹಕಾರಿ ಸಂಸ್ಥೆಯ ಸಹಯೋಗದಲ್ಲಿ ಶುಕ್ರವಾರ ಏರ್ಪಡಿಸಿದ್ದ ಚಿಕ್ಕೋಡಿ ಅತ್ನಿ ರಾಯ್ಬಾಗ್ ನಿಪ್ಪಾನಿ ಕಾಗ್ವಾಡ್ ಹಾಗೂ ಹುಕ್ಕೇರಿ ತಾಲೂಕಿನ ಸೌಹಾರ್ದ ಸಹಕಾರಿಗಳ ಸಂಪರ್ಕ ಸಭೆ ಉದ್ದೇಶಿಸಿ ಮಾತನಾಡಿದರು. ಗಂಡುಮೆಟ್ಟಿನ ಬೆಳಗಾವಿ ಜಿಲ್ಲೆ ಸಹಕಾರ ಕ್ಷೇತ್ರಕ್ಕೆ ದಿವಂಗತ ಅಪ್ಪನಗೌಡರು, ದಿವಂಗತ ಚಿದಾನಂದ ಕೋರೆ ಅವರಂತಹ ಗಣ್ಯರತ್ನರನ್ನು ನೀಡಿದೆ. ಸಹಕಾರ ಕ್ಷೇತ್ರ ಪವಿತ್ರವಾಗಿದ್ದು 8 ಲಕ್ಷ ಸದಸ್ಯರನ್ನೊಳಗೊಂಡು 32,000 ಕೋಟಿ ರೂಪಾಯಿ ಬಂಡವಾಳ ಹೊಂದಿರುವ ಸಹಕಾರ ಕ್ಷೇತ್ರ ಮುನ್ನಡೆಸಲು ಸುಸಂಸ್ಕೃತ ನಿರ್ದೇಶಕರ ಅಗತ್ಯವಿದೆ ಎಂದರು. ಇವತ್ತಿನ ಈ ಯುವ ನಾಯಕರಾಗಿರ್ತಕ್ಕಂಥ ಪುರಸಭೆ ಅಧ್ಯಕ್ಷ ಆಗಿರ್ತಕ್ಕಂಥ ಸ್ವಾಮಿ ಕಾಮಣ್ಣಯ್ಯವರೇ, ಸಕಲ ಭಾರತೀಯ ರಾಷ್ಟ್ರೀಯ ಕಾರ್ಯಕಾರಿಣಿಯ ಸದಸ್ಯರಾಗಿರ್ತಕ್ಕಂಥ ನನ್ನ ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ಸನ್ಮಾನ್ಯ ಯಾದವ್ ಅವರೇ, ವೇದಿಕೆ ಮೇಲೆ ಆಶ್ರಿತರಾಗಿರ್ತಕ್ಕಂಥ ಗಣ್ಯಾಧಿಕಾರಿಗಳೇ, ಇಲ್ಲಿ ನಡೆದಿರ್ತಕ್ಕಂಥ ಈ ಅರ್ಥಪೂರ್ಣವಾದಂಥ ಸಭೆಯ ಇದು ಬೆಳಗಾವಿ ಜಿಲ್ಲೆ ಅಂದರೆ ಇಡೀ ರಾಜ್ಯದ ಒಂದು ಗಂಟುಗಟ್ಟಿನ ಸಹಕಾರಿ ಕ್ಷೇತ್ರ. ನಮ್ಮ ವೇದಿಕೆ ಮೇಲೆ ಇರತಕ್ಕಂಥ ಸಂದರ್ಭದಲ್ಲಿ ಭಕ್ತಿಗಳನ್ನು ಕೇಳಿದೆ. ನಾನು ರಾಜ್ಯ ಕಬ್ಬುಬೆಳೆಗಾರ ಸಂಘದ ಸಹಕಾರದರ್ಶಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಹೇಳಿದ್ದು 1972-73 ಸನ್ನಿವೇಶದಲ್ಲಿ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ಉಪಾಧ್ಯಕ್ಷ ಜಗದೀಶ್ ಕೌಟಗಿಮಠ್ ಮಾತನಾಡಿ, ಬಿಎಚ್ ಕೃಷ್ಣಾರೆಡ್ಡಿ ಅವರ ಆಡಳಿತ ಮಂಡಳಿ ಅವಧಿಯಲ್ಲಿ ಬೆಳಗಾವಿಗೆ ನಾನು ಉಪಾಧ್ಯಕ್ಷನಾದ ಬಳಿಕ ಪ್ರಥಮ ಬಾರಿಗೆ ದಾವಾ ಪಂಚಾಯಿತಿ ನ್ಯಾಯಾಲಯ ಹಾಗೂ ಪ್ರಾಂತೀಯ ಕಚೇರಿ ಕಟ್ಟಡ ನಿರ್ಮಾಣಕ್ಕೆ 2.5 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದ್ದು ಕಟ್ಟಡ ಮುಕ್ತಾಯ ಹಂತದಲ್ಲಿದೆ ಎಂದರು. ಯಾಕಂದ್ರೆ ಆ ಬೆಳಗಾವಿ ಕೊಟ್ಟಿರ್ಬೇಕಾದ್ರೆ ಅಧಿಕ ಮಾಡಬೇಕಿತ್ತು. ಬೆಂಗಳೂರಿಂದ ಇರುವಂತ ಜಾಯಿಂಟ್ ಮಿನಿಸ್ಟರ್ ಯಾರಾದ್ರು ಬಂದ್ರೆ ಅವರು ಮಾಡಿಸಬೇಕಿತ್ತು. ಅದು ಕೂಡ ತಪ್ಪಿ ಬೆಳಗಾವಿ ಜಾಯಿಂಟ್ ಮಿನಿಸ್ಟರ್ ಇವತ್ತ ಅಕೌಂಟ್ ಮಾಡಿಸುವಂತ ವ್ಯವಸ್ಥೆ ಇವತ್ತು ಬಹಳ ಆಗಿದೆ. ಅಲ್ಲಿಂದಲೇ ಬೆಳಗಾವಿ ಜಿಲ್ಲೆಗೆ, ಬೆಳಗಾವಿ ನಮ್ಮ ವಿಭಾಗಕ್ಕೆ ಪುರಾತನಕ್ಕೆ 10 ಕೋಟಿ ಜಾಗವನ್ನ ಫೆಡರಲ್ ವ್ಯವಸ್ಥೆ ಮಾಡಿಕೊಡ್ತು. ಸಿದ್ದಿ ವಿನಾಯಕ ಸೌಹಾರ್ದ ಸಹಕಾರಿಯ ಸಂಸ್ಥಾಪಕ ಸಂಜಯ್ ಅಡಕೆ ಮಾತನಾಡಿ, ರಾಜ್ಯದಲ್ಲಿ ಸಹಕಾರ ಕ್ಷೇತ್ರ ಪ್ರಬಲವಾಗಿದ್ದು ಬೆಳಗಾವಿ ಜಿಲ್ಲೆ ಮುಂಚೂಣಿಯಲ್ಲಿದೆ. ಆದರೂ ಸರ್ಕಾರದ ಹೊಸ ಹೊಸ ಕಾನೂನುಗಳು ಆದಾಯ ತೆರಿಗೆ ಸುಳಿಯಲ್ಲಿ ಸಹಕಾರ ಕ್ಷೇತ್ರ ಸಮಸ್ಯೆ ಅನುಭವಿಸುತ್ತಿದೆ. ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿಯ ನೇತೃತ್ವವನ್ನು ಬಿಎಚ್ ಕೃಷ್ಣಾರೆಡ್ಡಿ ಹಾಗೂ ಜಗದೀಶ್ ಕೌಟಗಿಮಠ್ ವಹಿಸಿಕೊಂಡ ಬಳಿಕ ಬೆಳವಣಿಗೆಯತ್ತ ಮುನ್ನಡೆದಿದೆ ಎಂದರು. ಈ ಭಾಗದ ಎಲ್ಲ ಸೌಹಾರ್ದ ಸಹಕಾರಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು ಹಾಗೂ ಸದಸ್ಯರೇ, ಇವತ್ತು ಈ ಸಂಪರ್ಕ ಸಭೆ ಅನೇಕ ದಿವಸಗಳಿಂದ ಮಾಡಬೇಕಾಗಿತ್ತು. ಇವತ್ತು ಈ ಸಂಪರ್ಕ ಸಭೆ ಇವತ್ತು ನಡೀತಾ ಇದೆ. ಕರ್ನಾಟಕದಲ್ಲಿ ಸಹಕಾರಿ ಕ್ಷೇತ್ರ ಎಷ್ಟು ಪ್ರಬಲವಾಗಿದೆಯೋ ಅದರಲ್ಲಿಯೂ ಕೂಡ ಬೆಳಗಾವಿ ಮತ್ತು ಅದರಲ್ಲಿಯೂ ಕೂಡ ನಮ್ಮ ಚಿಕ್ಕೋಡಿ ಭಾಗ ಇದು ಸಹಕಾರಿ ಕ್ಷೇತ್ರದಲ್ಲಿ ಬಹಳ ಮುಂದುವರೆದಿರುವಂತಹ ಜಾಗ. ಯಾಕಂದ್ರೆ ಅನೇಕ ಸಹಕಾರಿ ಬಹಳ ದೊಡ್ಡ ದೊಡ್ಡ ಸಂಸ್ಥೆಗಳು ಇಲ್ಲಿ ಬೆಳೆದು ಇಡೀ ದೇಶಕ್ಕೆ ಮಾರ್ಗದರ್ಶಿವಾಗಿರುವಂತಹ ಒಂದು ಕಾರ್ಯವನ್ನು
ಅನೇಕ ಬೇರೆ ಬೇರೆ ಸಮಸ್ಯೆಗಳನ್ನ ಎದುರಿಸ್ತಾ ಇದೆ. ಅದು ಇನ್ಕಮ್ ಟ್ಯಾಕ್ಸ್ ಸಂಬಂಧಪಟ್ಟಂತೆ ಇರಬಹುದು, ಇನ್ವೆಸ್ಟ್ಮೆಂಟ್ ಕ್ಲಾಸ್ಗಳು ಇರ್ಬೋದು, ಕೇಂದ್ರ ಸರ್ಕಾರದ ರಾಜ್ಯ ಸರ್ಕಾರದ ಹೊಸ ಹೊಸ ಕಾಯ್ದೆಗಳನ್ನ ಅಮೆಂಡ್ಮೆಂಟ್ ಇರ್ಬೋದು, ಇದು ಎಲ್ಲವೂ ಕೂಡ ಎದುರಾಗ್ಬೋದು. ಇದರಲ್ಲಿಯೂ ಕೂಡ ನಮಗೆ ಹೋಗಲಿದೆ. ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ಅಧ್ಯಕ್ಷ ಬಿಎಚ್ ಕೃಷ್ಣಾರೆಡ್ಡಿ ಮಾತನಾಡಿ, ಸೌಹಾರ್ದ ಸಹಕಾರಿಯು ಆದಾಯ ತೆರಿಗೆ ಸಮಸ್ಯೆಗಳ ನಿವಾರಣೆ ಕಾಯ್ದೆಯಲ್ಲಿ ತಿದ್ದುಪಡಿ ತರಲು ನಿರಂತರವಾಗಿ ಪ್ರಯತ್ನಿಸಿದ ಬಳಿಕ ವಿಧಾನಸಭೆ ಹಾಗೂ ವಿಧಾನ ಪರಿಷತ್ನಲ್ಲಿ ಕಾಯ್ದೆ ತಿದ್ದುಪಡಿಯಾಗಿ ಗರಿಷ್ಠ ಷೇರು ಮಿತಿಯನ್ನು ಶೇಕಡ 5ಕ್ಕೆ ನಿಗದಿಪಡಿಸಲಾಗಿದೆ. ಹಲವು ತಿದ್ದುಪಡಿ ಮಾಡಲು ಸರ್ಕಾರದ ಗಮನಕ್ಕೆ ತಂದು ಸಹಕಾರಿಯ ಬೆಳವಣಿಗೆ ಜೊತೆಗೆ ಮೂಲ ಕಾಯ್ದೆ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಸಹಕಾರಿ ಕೆಲಸ ಮಾಡುತ್ತಿದೆ ಎಂದರು. ಅದು ಕೂಡ ಒಂದು ಲಾಜಿಕಲ್ ಎಂದು ತಂದಿದೆ ತಂದಿದ್ದಾರೆ. ಮೊನ್ನೆ ನಾನು ಜಗದೀಶ್ ಕೋಟಿ ಮಾಡಲು ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ನೇತೃತ್ವದಲ್ಲಿ ಸನ್ಮಾನ್ಯ ಅಮಿತ್ ಶಾ ಅವರ ಭೇಟಿ ಮಾಡಕ್ಕೆ ಸುವರ್ಣ ಅವಕಾಶ ಸಿಕ್ತು. ಇದೇ ಸೆಪ್ಟೆಂಬರ್ 25ನೇ ತಾರೀಕು ಅವತ್ತು ಅಮಿತ್ ಶಾ ಅವರು ಅದನ್ನೊಂದು ಅವ್ರ ಜೊತೆ ಗೋಷ್ಠಿ ಆರನೇ ಭೇಟಿ ಆಗಿದೆ. ಇನ್ನು ಹೋದ ತಕ್ಷಣ ಚರ್ಚೆಗಿಂತ ಮುಂದೆ ರೆಕಗ್ನೈಸ್ ಮಾಡಿ ಹೇಳಿದ್ರು, ನಿಮಗೆ ಏನು ಸಮಸ್ಯೆಗಳು ಇದೆಯೋ ಆ ಎಲ್ಲ ಸಮಸ್ಯೆಗಳನ್ನು 100% ನಾನು ಒಂದೇ ಒಂದು ಸಭೆ ಕರೆದು ಸಾರ್ಟ್ ಔಟ್ ಮಾಡ್ತೇನೆ, ಅದ್ರ ಬಗ್ಗೆ ಉಲ್ಲೇಖ ಮಾಡೋದೇ ಬೇಡ ಅಂತ ಹೇಳಿಬಿಟ್ಟು ಇವತ್ತು ಕೇಂದ್ರದ ಕ್ಯಾಬಿನೆಟ್ ನಮ್ಮ ಎರಡನೇ ಪೋರ್ಟ್ಫೋಲಿಯೋ ಇರ್ತಕ್ಕಂಥ ನಮ್ಮ ಸಹಕಾರ ಸಚಿವರಾದಂಥ ಅಮಿತ್ ಶಾ ಅವರ ಅಸೂಯೆಯಲ್ಲಿ ಸಿಕ್ಕಿದೆ. 3 ತಿಂಗಳೊಳಗಡೆ 100% ದಾಖಲೆ ಆಗಂತ ಎಲ್ಲ ಲಕ್ಷ್ಯಗಳು ಕೂಡ ಕಂಡುಕೊಂಡಿದ್ದೀವಿ ಅಂತ ಹೇಳಿಬಿಟ್ಟು ತಿಳಿಸಲಿಕ್ಕೆ ಬಯಸಿದೆ. ಆ ಸಭೆ ಆದ ತಕ್ಷಣ ಇಮಿಡಿಯೇಟ್ ಆಗಿ ನಮಗೆ ಬೆಂಗಳೂರು ಇನ್ಕಮ್ ಟ್ಯಾಕ್ಸ್ ಆಫೀಸಿಂದ ಕಾಲ್ ಬಂದು ಕೇಂದ್ರ ಸರ್ಕಾರದ ಸಹಕಾರ ಸಚಿವರು ಕಾಲ್ ಮಾಡಿದರೆ ದಯವಿಟ್ಟು ನೀವೊಂದು ನಿಯೋಗ ಸಭೆಗೆ ಬನ್ನಿ ಅಂತ ಕಾಲ್ ಬಂತು. ಹಿಂದಿನ ವಾರ ನಾನು ಪ್ರಿನ್ಸಿಪಲ್ ಚೀಫ್ ಕಮಿಷನರ್ ಇನ್ಕಮ್ ಟ್ಯಾಕ್ಸ್ ಗೋವಾ ಕರ್ನಾಟಕ ಇನ್ಚಾರ್ಜ್ ಅವರಿಗೆ ಭೇಟಿ ಮಾಡಿ ಒಂದು ಸಭೆ ಮಾಡಿದೆ. ಆ ಸಭೆಯಲ್ಲಿ ರಾಜ್ಯದಿಂದ ಅನೇಕ ಇಲಾಖೆಗಳನ್ನು ನಾವು ಮೋಸ್ಟ್ಲಿ ವ್ಯಾಟ್ಸಪ್ ಮುಖಾಂತರ ಎಲ್ಲ ಉದ್ಯಮ ಟ್ಯಾಕ್ಸ್ ಸಚಿವರು ಕೂಡ ಸ್ವೀಕಾರ ಎಲ್ಲ ಕಡೆ ಕಳಿಸ್ಕೊಂಡು ನಾನು ಬೆಂಗಳೂರಿಗೆ ಕಳಿಸಿದ್ದೀನಿ. ಆ ಎಲ್ಲ ಅರ್ಜಿಗಳನ್ನು ತಗೊಂಡು ಹೋಗ್ಬಿಟ್ಟು ಅವ್ರ ಮುಂದೆ ನಾನು ಚರ್ಚೆ ಮಾಡಿದಂತ ಸಂದರ್ಭದಲ್ಲಿ ಅವ್ರು ಹೇಳಿದ್ರು, ಯಾವುದೇ ಕಾರಣಕ್ಕೆ ರಾಜ್ಯದಲ್ಲಿ ಕೇಂದ್ರದಿಂದ ಸೂಚನೆ ಬಂದಿದೆ, ನಾವು ಯಾವುದು ಕೂಡ ರಿಕವರಿ ಶೇರ್ ತಗೊಳ್ಳೋದಿಲ್ಲ, ಯಾವುದೇ ಇನ್ಕಮ್ ಟ್ಯಾಕ್ಸ್ ರಿಕವರಿ ಮಾಡೋದಿಲ್ಲ, ಯಾರು ಕೂಡ ನೋಟಿಸ್ ಬಂದಿರೋ ಅಥವಾ ಡಿಮಾಂಡ್ ಬಂದಿರೋ 20% ಟ್ಯಾಕ್ಸ್ ಕಟ್ಟುವ ಅವಶ್ಯಕತೆ ಇಲ್ಲ. ತುರ್ತಾಗಿ ಎಲ್ಲ ಅಧಿಕಾರಿಗಳ ಸಂಬಂಧಪಟ್ಟಂತೆ ಒಂದು ಸಭೆ ಕರೆದಿದ್ದೇವೆ. ಆ ಸಭೆಯಲ್ಲಿ ನೀವು ಕೂಡ ಪಾಲ್ಗೊಳ್ಳಿ. ನೀವು ಯಾರ್ಯಾರು ತುಂಬಾ ಸಫಲ ಆಗ್ತಾ ಇರೋ ಸಂಸ್ಥೆಯಲ್ಲಿದೆಯೋ ಅಧ್ಯಕ್ಷರು ಅಥವಾ ಸಿಇಒನ ಕರೀರಿ. ಈ ಸಂದರ್ಭದಲ್ಲಿ ವೃತ್ತಿಪರ ನಿರ್ದೇಶಕರಾದ ಲಕ್ಷ್ಮಣ್ ಪವಾರ್, ರಾಷ್ಟ್ರೀಯ ಕಾರ್ಯಕಾರಿ ಸದಸ್ಯ ಜಯಾನಂದ್ ಜಾಧವ್, ಪ್ರಾಂತೀಯ ವ್ಯವಸ್ಥಾಪಕ ಬಸವರಾಜ್ ಹೊಂಗಲ್, ಉಪ ಪ್ರಧಾನ ವ್ಯವಸ್ಥಾಪಕ ಶ್ರೀಕಾಂತ್ ಬರುವೆ, ಬಿಜಿ ಚೌಗ್ಲಾ, ಪ್ರಕಾಶ್ ಪಾಟೀಲ್, ಜೈಪಾಲ್ ಚೌಗ್ಲಾ, ಅಶೋಕ್ ಕೋಟಿವಾಲೆ ಮತ್ತಿತರರು ಉಪಸ್ಥಿತರಿದ್ದರು. ಪ್ರತಿಭಾ ಮಠ್ ನಿರೂಪಿಸಿದರು. ಜವಾಹರ್ ಮುಗ್ಗನವರ್ ವಂದಿಸಿದರು.